ಗಿಡ ನಿಮ್ಮ ಮನೆಯಲ್ಲಿದ್ರೆ ಆ ಮನೆಯಲ್ಲಿ ಡಾಕ್ಟರ್ ಇದ್ದಂತೆ. ಅದೊಂದು ಸಸ್ಯ ನೂರಕ್ಕೂ ಹೆಚ್ಚು ಸಮಸ್ಯೆಗಳಿಗೆ, ರೋಗಗಳಿಗೆ ರಾಮಬಾಣ. ಅದು ದೇಹದ ಅಂದವನ್ನ ಹೆಚ್ಚಿಸೋದ್ರ ಜೊತೆಗೆ ನಿಮ್ಮ ಆರೋಗ್ಯವನ್ನು ಸಹ ವೃದ್ಧಿಸುತ್ತೆ. ಕಳೆಗಿಡ ಅಂತ ಮೂಗು ಮುರಿತಿದ್ದ ಜನ ಇವತ್ತು ಆ ಗಿಡವನ್ನ ಮನೆ ಮನೆಯಲ್ಲೂ ಬೆಳೆಸೋದಕ್ಕೆ ಮುಂದಾಗಿದ್ದಾರೆ. ಅಂತಹ ಅದ್ಭುತವಾದ ಗಿಡ ಬೇರಿನ್ಯಾವುದೂ ಅಲ್ಲ, ಅದು ಲೋಳೆಸರ. ಅದನ್ನ ಅಲೋವೆರಾ ಅಂತ ಕೂಡ ಕರೀತಾರೆ. ಆರೋಗ್ಯದ ಕಣಜವಾಗಿರೋ ಲೋಳೆಸರ ಯಾವೆಲ್ಲ ರೀತಿ ಮನುಷ್ಯನಿಗೆ ಉಪಯೋಗ ಆಗುತ್ತೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ನೀವಿನ್ನು ನಮ್ಮ M2 ಹೆಲ್ತ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅಲೋವೆರಾ, ಲೋಳೆಸರ, ಕಿತ್ಲಿ ಗಿಡ, ಹೀಗೆ ವಿವಿಧ ಹೆಸರಿನಿಂದ ಕರೆಸಿಕೊಳ್ಳೋ ಈ ಗಿಡ ಅತ್ಯದ್ಭುತವಾದ ಔಷಧೀಯ ಸಸ್ಯ. ಮೂಲತಃ ಆಫ್ರಿಕಾ ಖಂಡದ ಈ ಗಿಡ ಲಿಲಿಯೇಸಿ ಸಸ್ಯವರ್ಗಕ್ಕೆ ಸೇರಿದೆ. ಇದು ಉಷ್ಣವಲಯದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ. ಮೊದಲೆಲ್ಲ ಈ ಗಿಡವನ್ನ ಕಾಡು ಮೇಡುಗಳಲ್ಲೋ ಅಥವಾ ಬಯಲು ಸೀಮೆಯಲ್ಲೋ ನೋಡಬಹುದಾಗಿತ್ತು. ಹೆಚ್ಚು ನೀರನ್ನೇನೂ ಬಯಸದ ಈ ಗಿಡ ನೀರಿಲ್ಲದ ಜಾಗದಲ್ಲೂ ಬೆಳೆಯುತ್ತೆ. ಹಾಗೇನೆ ಈ ಗಿಡಕ್ಕೆ ರೋಗಬಾಧೆ ಕೂಡ ಕಡಿಮೆ, ಹೀಗಾಗಿನೇ ಔಷಧೀಯ ಗುಣಗಳನ್ನು ಹೊಂದಿರೋ ಈ ಗಿಡ ಇವತ್ತು ಜಗತ್ತಿನಾದ್ಯಂತ ಅತ್ಯಂತ ಬೇಡಿಕೆಯ ಸಸ್ಯವಾಗಿದೆ. ಹಾಗಾಗಿನೇ ಪ್ರತಿಯೊಂದು ಮನೆಯ ಬಳಿಯಲ್ಲೂ ಈ ಗಿಡವನ್ನ ಬೆಳೆಸೋದಕ್ಕೆ ಮುಂದಾಗಿರೋದು. ಹೌದು, ಲೋಳೆಸರ ಅನ್ನೋದು ಜಗತ್ತಿನ ದಿವ್ಯೌಷಧಗಳಲ್ಲಿ ಒಂದಾಗಿ ಬಿಟ್ಟಿದೆ. ಈ ಲೋಳೆಸರದ ಎಲೆಗಳಲ್ಲಿ ನೀರಿನಾಂಶ ಹೆಚ್ಚಾಗಿರುತ್ತೆ. ನೋಡೋದಕ್ಕೆ ಕತ್ತಾಳೆ ಗಿಡದ ಹಾಗೆ ಕಂಡ್ರೂ ಕತ್ತಾಳೆ ಎಲೆಗಳಿಂದಲೂ ಹೆಚ್ಚು ನೀರಿನಾಂಶವನ್ನ ಇದು ಹೊಂದಿದೆ. ಈ ಗಿಡದಲ್ಲಿ ಅಮೈನೋ ಆಸಿಡ್ ಹೆಚ್ಚಾಗಿರುತ್ತೆ. ಅದಲ್ಲದೆ ವಿಟಮಿನ್ ಎ, ವಿಟಮಿನ್ ಬಿ, ವಿಟಮಿನ್ ಸಿ ಮತ್ತು ಎಫ್ಗಳು ಹೆಚ್ಚು ಪ್ರಮಾಣದಲ್ಲಿರುತ್ತವೆ. ಇದು ಈ ಗಿಡದಲ್ಲಿನ ವಿಶೇಷತೆ. ಆದರೆ ಈಗ ಈ ಗಿಡದ ಉಪಯೋಗಗಳನ್ನು ತಿಳಿಯೋಣ. ಲೋಳೆಸರ ದೇಹದ ಒಳಭಾಗಕ್ಕೂ ಹಾಗೂ ಹೊರಭಾಗಕ್ಕೂ ಬಳಸಬಹುದಾದ ಔಷಧೀಯ ಸಸ್ಯ. ಈ ಗಿಡದಲ್ಲಿನ ರಸವನ್ನು ತಲೆಗೆ ಹಚ್ಚೋದ್ರಿಂದ ತಲೆ ಕೂದಲು ಸೊಂಪಾಗಿ ಬೆಳೆಯುತ್ತೆ ಹಾಗೂ ಕೂದಲಿನ ಹೊಳಪು ಸಹ ಹೆಚ್ಚಾಗುತ್ತೆ. ಇನ್ನು ನಿಮ್ಮ ತಲೆಯಲ್ಲಿ ಹೊಟ್ಟು ಹೆಚ್ಚಾಗಿದ್ರೂ ಸಹ ಈ ಲೋಳೆಸರ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಲೋಳೆಸರದ ರಸವನ್ನ ತಲೆಗೆ ಸವರಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡೋದ್ರಿಂದ ತಲೆಯಲ್ಲಿನ ಹೊಟ್ಟು ನಿವಾರಣೆಯಾಗುತ್ತೆ. ಅದಲ್ಲದೆ ಲೋಳೆಸರ ಚರ್ಮ ರೋಗಕ್ಕೂ ಅದ್ಭುತ ಔಷಧ. ಮೈಯಲ್ಲಿ ಯಾವುದಾದ್ರೂ ಕಡೆಯಲ್ಲಿ ಚರ್ಮ ಕಿತ್ತು ಗಾಯಗಳಾದ್ರೆ, ಬೆಟ್ಸೋರಾಗಿದ್ರೆ ಅಲ್ಲಿಗೆ ಲೋಳೆಸರವನ್ನ ಹಚ್ಚೋದ್ರಿಂದ ಅದು ಸರಿ ಹೋಗುತ್ತೆ. ಈ ಲೋಳೆಸರವನ್ನ ಶೇವಿಂಗ್ ಕ್ರೀಮ್ ತರ ಕೂಡ ಬಳಸಬಹುದು. ಅಂಗಡಿಯಲ್ಲಿ ಸಿಗೋ ಕ್ರೀಮ್ಗಳಿಗಿಂತ ಲೋಳೆಸರ ಹೆಚ್ಚು ಉಪಯೋಗಕಾರಿ ಹಾಗೂ ಆರೋಗ್ಯಕಾರಿ. ಲೋಳೆಸರದ ರಸದಲ್ಲಿ 2 ದಿನಗಳ ಕಾಲ ಮೆಂತ್ಯವನ್ನ ನೆನೆಸಿ ಅದನ್ನ ಒಣಗಿಸಿ ಪುಡಿ ಮಾಡಿ ಅದಕ್ಕೆ ಕೊಬ್ಬರಿ ಎಣ್ಣೆ ಬೆರೆಸಿ 1-2 ದಿನಗಳ ಕಾಲ ಹಾಗೆ ಇಟ್ಟು ಬಿಡಿ. ಆ ನಂತರ ಆ ಕೊಬ್ಬರಿ ಎಣ್ಣೆಯನ್ನ ನೆತ್ತಿಗೆ ಹಚ್ಚಿಕೊಳ್ಳೋದ್ರಿಂದ ತಲೆ ತಂಪಾಗುತ್ತೆ. ಇನ್ನು ಲೋಳೆಸರ ಸೌಂದರ್ಯವರ್ಧಕವಾಗಿ ಕೂಡ ಕಾರ್ಯನಿರ್ವಹಿಸುತ್ತೆ. ಹೆಣ್ಣು ಮಕ್ಕಳು ಮುಖದಲ್ಲಿನ ಕಲೆಗಳಿಗೆ ಹಾಗೂ ಬಂಗಿನ ರೀತಿಯ ಗುರುತುಗಳಿಗೆ ಈ ಲೋಳೆಸರವನ್ನ ಹಚ್ಚೋದ್ರಿಂದ ಕಾಲಕ್ರಮೇಣ ಕಲೆಗಳು ಕಡಿಮೆಯಾಗುತ್ತೆ, ಚರ್ಮದ ಸೌಂದರ್ಯ ಕೂಡ ಹೆಚ್ಚಾಗುತ್ತೆ. ಇನ್ನು ಲೋಳೆಸರದ ತಿರುಳನ್ನ ಒಂದು ಬಟ್ಟೆಗೆ ಕಟ್ಟಿ ಹಣೆಗೆ ಕಟ್ಟಿಕೊಳ್ಳೋದ್ರಿಂದ ತಲೆನೋವು ಸಹ ನಿವಾರಣೆಯಾಗುತ್ತೆ. ಹಾಗೇನೆ ಲೋಳೆಸರವನ್ನ ನೋವು ನಿವಾರಕವಾಗಿಯೂ ಬಳಸಲಾಗುತ್ತೆ. ನೀವೇನಾದ್ರೂ ಸುಟ್ಟ ಗಾಯಗಳ ಸಮಸ್ಯೆಗೆ ಈಡಾದ್ರೆ ಕೂಡಲೇ ಲೋಳೆಸರವನ್ನ ಹಚ್ಚಿ, ಆ ಗಾಯದ ಉರಿ ಕಡಿಮೆ ಆಗೋದ್ರ ಜೊತೆಗೆ ಗಾಯ ಕೂಡ ಬೇಗನೆ ಮಾಯುತ್ತೆ. ಇವಿಷ್ಟು ದೇಹದ ಹೊರಭಾಗಗಳಿಗಷ್ಟೆ. ಈಗ ನಾವು ಹೇಳೋದು ಒಳಭಾಗಗಳನ್ನ ಸರಿ ಮಾಡೋದ್ರಲ್ಲೂ ಸಹ ಅಲೋವೆರಾ ಕೆಲಸ ಮಾಡುತ್ತೆ ಅನ್ನೋದನ್ನ. ಹೌದು, ಲೋಳೆಸರದ ರಸವನ್ನ ಬೆಳಿಗ್ಗೆ ಹೊತ್ತು ನಿಯಮಿತವಾಗಿ ಸೇವಿಸೋದ್ರಿಂದ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಗುಣಮುಖವಾಗಬಹುದು. ನೀವು ಸೇವಿಸುವ ರಸ ಕನಿಷ್ಠ ಪ್ರಮಾಣದಲ್ಲಿದ್ದಷ್ಟು ಒಳ್ಳೆಯದು. ಇನ್ನು ಇದರ ತಿರುಳನ್ನ ತಿನ್ನೋದ್ರಿಂದ ಮೂಲವ್ಯಾಧಿ ಮತ್ತು ಜಠರದಲ್ಲಿ ಹುಣ್ಣುಗಳಾದ್ರೆ ಅವು ನಿವಾರಣೆಯಾಗುತ್ತವೆ. ಈ ಲೋಳೆಸರ ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನು ಸಹ ಹೆಚ್ಚು ಮಾಡುತ್ತೆ. ಈ ಎಲೆಯ ಚೂರ್ಣಕ್ಕೆ ತ್ರಿಫಲ ಚೂರ್ಣ ಮತ್ತು ಬಿಸಿ ನೀರು ಸೇರಿಸಿ ಕುಡಿಯುವುದರಿಂದ ಹೊಟ್ಟೆ ಶುದ್ಧಿಯಾಗುತ್ತೆ.
ಅಷ್ಟೇ ಅಲ್ಲದೆ ಈ ಲೋಳೆ ಸರ ನೋವು ಬಾವುಗಳನ್ನು ಕಡಿಮೆ ಮಾಡುತ್ತೆ. ಚರ್ಮದ ಅಲರ್ಜಿಗೂ ಇದು ರಾಮಬಾಣ. ಚರ್ಮ ಕಪ್ಪಾಗುವುದನ್ನು ಸಹ ಲೋಳೆ ಸರ ಕಡಿಮೆ ಮಾಡುತ್ತೆ. ಹೀಗೆ ಅದೆಷ್ಟೋ ಸಮಸ್ಯೆಗಳಿಗೆ ರಾಮಬಾಣವಾಗಿರೋ ಈ ಲೋಳೆ ಸರವನ್ನು ನೀವು ಸಹ ನಿಮ್ಮ ಮನೆಯಂಗಳದಲ್ಲಿ ಬೆಳೆದುಕೊಳ್ಳಬಹುದು. ಇನ್ನೇಕೆ ತಡ, ಈಗಲೇ ಲೋಳೆ ಸರವನ್ನು ಹುಡುಕಿ ನಿಮ್ಮ ಮನೆಯಲ್ಲೂ ಬೆಳೆಸಿ. ಇದು ಬಹುಪಯೋಗಿ ಲೋಳೆ ಸರದ ಒಂದು ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರೊಟ್ಟಿಗೆ ಔಷಧೀಯ ಸಸ್ಯಗಳನ್ನು ಉಳಿಸಿ, ಅವುಗಳನ್ನು ನಿಮ್ಮ ಮನೆಯಂಗಳದಲ್ಲಿ ಬೆಳೆಸಿ. ಈ ಮಾಹಿತಿಯನ್ನು ನಿಮ್ಮ ಸ್ನೇಹಿತರ ಜೊತೆಗೂ ಹಂಚಿಕೊಳ್ಳಿ. ಈ ಮೂಲಕ ಪರಿಸರ ಉಳಿಸೋ ಕೆಲಸಕ್ಕೆ ಕೈಜೋಡಿಸಿ.